ರಾಮವ್ರೆ ಒಂದು ನಿಮಿಷ ಬಂದೆ. ಮಣ್ಣಲಿ ಮಡಿಕೆ ಕುಡಿಕೆ ಮಾಡು ಕಾಯಕ ಹಿಡಿದ ಕುಂಬಾರ ನಾನು, ಜೀವಿಗಳೆಂಬೋ ಬೊಂಬೆಯ ಮಾಡು ಬ್ರಹ್ಮನ ತಂದೆ ಕುಂಬಾರ ನೀನು, ಬ್ರಹ್ಮನ ತಂದೆ ಕುಂಬಾರ ನೀನು. ವಿಠಲ ಪಾಂಡುರಂಗ ವಿಠಲ. ರಾಮವ್ರೆ ಕೈ ಕೊಡಿ. ನವರ ದಿಟ್ಟುವಲು ನಾ ಮಾತಾಡೋ ತಾರೆಯ ಕಂಡ ಹಾಗೆ, ಬನ್ನಿ ಬೆಳದಿಂಗಳು ಕೈಯಲ್ಲಿ ಸಿಕ್ಕ ಹಾಗೆ, ನಾನ್ಯಾರೋ ಎಂಬುದೇ ಮರೆತ ಹಾಗೆ, ಮಿಂಚೊಂದು ಮೆಲ್ಲಗೆ ಮುಟ್ಟಿದ ಹಾಗೆ, ನಿನ್ನ ಕಣ್ಣ ಬಣ್ಣ ರಾತ್ರಿ ಹಾಗೆ, ಅಲ್ಲಿ ನನ್ನ ಬಿಂಬ ಚಂದಿರ, ನಿನ್ನ ಮುದ್ದು ಮುದ್ದು ಹಾಲುಗೆಲ್ಲ ನಾಜೂಕಾದ ನೇಸರ, ಬಿಸು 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 ಮಾತಿನಲ್ಲಿ ಕಣ್ಣರಪ್ಪೇನೋ ಅದಕ್ಕೆ ನಮ್ಮರೆ ಕುಸು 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 ಪ್ರೇಮದಲ್ಲಿ ಜಾರಿದಂತೆ ಜೀವವೇ, ಮಾತಾಡೋ ತಾರೆಯ ಕಂಡ ಹಾಗೆ, ಬೆಳದಿಂಗಳು ಕೈಯಲ್ಲಿ ಸಿಕ್ಕ ಹಾಗೆ. ನಮ್ಮರೆ ಒಂದು ನಿಮಿಷ ಬನ್ನಿ ಈ ಕಡೆ. ತಗೋಪ್ಪ. ಸಕ್ಕರೆ ಹಾಕಿದ್ವಿ, ನೀವು ಕುಡಿಯೋ ಹಾಗಿಲ್ಲ. ಕುಡೀರಿ ಕುಡೀರಿ. ಸರ್, ನೀವು ಪೇಪರ್ನಾಗ ಸುದ್ದಿ ಕೊಟ್ಟಿದ್ರಿಂದ ಶಾನೆ ಉಪಕಾರ ಆಯಿತು ಅಲ್ಲರ. ಹೆಂಗೋ ರಾಮಣ್ಣ ಮತ್ತು ಅದಕ್ಕೆ ಎಲ್ಲವ್ರಿ ಅಂತ ಗೊತ್ತಾಯಿತು. ನಾವು ಮೊನ್ನೆ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾಗ ರಾಮಣ್ಣ ಮತ್ತು ಅದಕ್ಕೆ ಸಿಕ್ಕಿದ್ರು. ನೀವು ಆಗ್ತಾನೆ ಅವ್ರನ್ನ ನೋಡಿಕೊಂಡು ಮನೆಗೆ ಹೋಗಿದ್ದು ಬಂದಿದ್ದ ಸುದ್ದಿನೂ ಗೊತ್ತಾಯಿತು. ಆದರೆ ರಾಮಣ್ಣ ತನ್ನ ಮನೆ ಎಲ್ಲೈತೆ ಅಂತ ನಮ್ಗೆ ಹೇಳಲೇ ಇಲ್ಲ. ನೀವು ಹೊಸ ಅಡ್ರೆಸ್ ಕೊಟ್ಟರೆ ನಾವೆಲ್ಲರೂ ಹೋಗಿ ಬಂದ್ಬಿಡ್ತೀವಿ. ನಾವಿಲ್ಲಿರೋದು ಯಾರಿಗೂ ಗೊತ್ತಾಗೋದು ಬೇಡ. ಲೆಬಲ್ಲು ಒಂದು ಚೀಟಿನಾಗ ಅಡ್ರೆಸ್ ಬೇಕು ಸರ್, ನೀವು ಹೇಳಿ. ನನಗೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಹೌದು, ನನ್ನ ಮಗಳು ಮತ್ತು ರಾಮು ಅವರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲಪ್ಪ. ಯಾಕೆ ಸರ್ ಸುಳ್ಳು ಹೇಳ್ತಿದ್ದೀರಾ? ನೀವು ಹೋಗಿ ನೋಡ್ಕೊಂಬಂದ್ರಿ ಅಂತ ರಾಮಣ್ಣ ಹೇಳಿದ್ರು. ಅವ್ರು ಸಿಕ್ದಾಗಲೇ ಅವ್ರ ಹತ್ರನೇ ಎಲ್ಲಿದ್ದೀರಾ ಅಂತ ಕೇಳಬೇಕಾಗಿತ್ತು. ಇಲ್ಲಿಗೆ ಯಾಕೆ ಬಂದ್ರಿ? ಇರು ಸುಶಿ. ಅಜ್ಜ, ಅವ್ರು ಎಲ್ಲಿದ್ದಾರೆ ಅಂತ ನಿನಗೆ ಹೇಳಬಾರ್ದು ಅಂತ ನನ್ನ ಉದ್ದೇಶ ಅಲ್ಲಪ್ಪ. ನಾವು ಅವರನ್ನು ನೋಡ್ಕೊಂಡು ಬಂದಿದ್ದು ನಿಜ. ಅಷ್ಟೇ ಅಲ್ಲ, ಇವತ್ತು ಕೂಡ ನಾನು ಹೋಗಿ ನೋಡ್ಕೊಂಡ್ಬಂದೆ. ಆದರೆ ಅವ್ರ ಬಗ್ಗೆ ಯಾರಿಗೂ ಏನೂ ಹೇಳಬಾರ್ದು ಅಂತ ನನ್ನ ಹತ್ರ ಮಾತು ತಗೊಂಡಿದ್ದಾರಪ್ಪ. ಅರ್ಥ ಮಾಡ್ಕೊ. ಸ್ವಂತ ಮಗಳು ಇವತ್ತು ಇವ್ರು ಅವಳನ್ನ ಕರೆಯೋದಕ್ಕೆ ಹೋಗಿದ್ದಾರೆ. ಬರಲ್ಲ ಅಂತ ಹೇಳಿ ಕಳಿಸಿದಾಳೆ. ಅದೇನು ಹಠನೋ ಏನೋ. ಅವಳ ಅಜ್ಜಿ ತಾತನಿಗೆ ಅವಳು ನೋಡಬೇಕು ಅಂತ ಆಸೆ. ಆದರೆ ಇವಳಿಗೆ ಯಾರ ಮೇಲೂ ಪ್ರೀತಿನೇ ಇಲ್ದಿರೋಷ್ಟು ಸ್ವಾರ್ಥಿ ಆಗಿದ್ದಾಳೆ. ಮಂಜ, ನಡೆದಿದ್ದು ನಿನಗೆ ಅರ್ಥ ಆಗುತ್ತೆ ಅಂತ ನಂಬಿದ್ದೀನಿ. ಅರ್ಥ ಆಯ್ತಾಯ್ತು ಸರ್. ಅಣ್ಣ ಮತ್ತು ಅದಕ್ಕೆ ಅವ್ರು ಇರೋ ಜಾಗನ ಯಾರಿಗೂ ಹೇಳ್ಬಾರ್ದು ಅಂತ ಹೇಳೋರು ಎಲ್ಲರ. ಪರವಾಗಿಲ್ಲ ಸರ್, ಬರ್ತೀವಿ ಸರ್, ಬರ್ತೀವಮ್ಮ. ನದಿ ಹಾಗೆ ನನ್ನ ಹೆಜ್ಜೆ ಲಯ ಮೀರಿ ಹೋಗುವಾಗ ನಾ ಹೋಗೋ ದಾರಿ ಮರೆತೆನು. ಬಾನಾಡಿ ರೆಕ್ಕೆ ಸತ್ತು ಮುಡಿದಂತೆ ನಿನ್ನ ಹೆಸರು ಅನುರಾಗಿ ನಾನು ಆದೆನು. ಕಾಲವೆಲ್ಲ ಖಾಲಿಯಾದ ಹಾಗೆ ಆಗಿದೆ. ನೀನೆ ನನ್ನ ತುಂಬಿ ಹೋದೆ ಹೋದೆ. ಬಿಸು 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 ಮಾತಿನಲ್ಲಿ ಕಣ್ಣರಪ್ಪೇನು ಹೇಳಿದೆ. ಗುಸು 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 ಪ್ರೇಮದಲ್ಲಿ ಜಾರಿದಂತೆ ಜೀವವೇ. ಮಾತಾಡೋ ತಾರೆಯ ಕಂಡ ಹಾಗೆ ಬೆಳದಿಂಗಳು ಕೈಯಲ್ಲಿ ಸಿಕ್ಕ ಹಾಗೆ. ಅಮ್ಮರೇ, ಹೆಂಗೈತೆ? ಸೂಪರ್. ತಕ್ಕಳಿ ಮಡಿಗೆ. ಸರಿ. ಬೆಂಕಿಗೆ ಸಖತ್ತಾಗಿ ಬೆಂದ್ಬಿಡ್ತದೆ.
ನೀವು ತುಂಬ ತರಲೆ ಮಾಡ್ತಿದ್ದೀರಲ್ಲ, ಯಾಕೆ? ಅದು ನೀವು ನಗ್ತಾ ಇದ್ರೆ ಶಾನೆ ಸಂದ ಕಾಣ್ತೀರಾ, ಅದಕ್ಕೆ. ಸರಿ, ಈಗ ದೀಪದ ಕೆಲಸ ಮಾಡೋಣವಾ ಅಥವಾ ಹೀಗೆ ನಗಾಡ್ಕೊಂಡು ಕೂರಣ್ವಾ? ಓ ನಮ್ಮವ್ರೆ, ಇಲ್ಲ ಇಲ್ಲ, ಮೊದಲು ದೀಪದ ಕೆಲಸ, ಆಮ್ಯಾಕದು. ಯಾವುದು? ಅಲ್ಲ, ದೀಪದ ಕೆಲಸನೇ. ನಾನೆಲ್ಲೋ ಅದು ಅಂದ್ಕೊಂಡೆ. ನಮ್ಮವ್ರೆ, ಸುಮ್ಕೆ ತಮಾಷೆ ಮಾಡಿದೆ ಪೈಲ್ವಾನ್ರೆ. ನಾನು ದಿಟ ಅನ್ಕೊಬಿಟ್ಟಿದ್ದೆ. ಬಿಟ್ರೆ ಅನ್ಕೋತೀರಾ ಕೆಲಸ ಮಾಡಿ. ರಾಮವ್ರೆ, ಕೈ ಕೊಡಿ ಇಲ್ಲಿ. ಏನು ಮಾಡ್ತಿದ್ದೀರಾ? ಅಯ್ಯೋ, ಮುಟ್ಟಿದ್ರೆ ಯಾಕೆ ಹಾಕಾಡ್ತೀರಾ? ಸುಮ್ಮನೆ ಕುತ್ಕೊಳ್ಳಿ ಒಂದು ನಿಮಿಷ. ಅಲ್ಲ, ಅಯ್ಯೋ ಸುಮ್ಮನೆ ಇರಿ ಹಿಂದೆ. ಅಯ್ಯೋ, ಅಯ್ಯೋ. ನಮ್ಮವ್ರೆ, ಚಕಮಕ ಆಯ್ತದೆ ನನಗೆ. ಇನ್ನೂ ಚಕಮಕ ಹೋಗಿಲ್ವ ರಾಮವ್ರೆ? ನಮ್ಮವ್ರೆ, ಮತ್ತೆ ಅದ್ಯಾಕೋ ದಿನ ಸ್ಯಾನೆ ಆಯ್ತೈತೆ. ಅಯ್ಯೋ, ಆಯ್ತಾಯ್ತು. ಸುಮ್ನಿರಿ. ದಿಲ್ಲು ಐತೆ. ನಮ್ಮರೆ, ನನ್ನೊಬ್ಬಂಗೆ ದಿಲ್ಲಿದ್ರೆ ಸರಿ ಹೋಗಿಲ್ಲ, ಅದಕ್ಕೆ ನೋಡಿದ್ರ ನಿಮಗೂ ದಿಲ್ ಬಂದ್ಬಿಡ್ತೀವಾಗ. ದಿಲ್ಲು ಲೈಫು ಬ್ಯೂಟಿಫುಲ್ಲು. ನಮ್ಮರೆ, ಅಮ್ಮನ್ನು ಕರ್ಕೊಬಂದ್ಬಿಟ್ಟಿದ್ರೆ ಸಂದಾಕಿರೋದಲ್ವಾ? ಇಲ್ಲ ರಾಮವ್ರೆ, ಬೇಡ. ಅಮ್ಮನ ಸುಮ್ಮನೆ ಇಲ್ಲಿ ಕರ್ಕೊಂಬಂದ್ರೆ ಏನಾದರೂ ಒಂದು ಎಡವಟ್ಟು ಮಾಡ್ಕೋತಾರೆ. ಅವ್ರು ಅಲ್ಲೇ ಇರಲಿ. ಅಯ್ಯೋ ನಮ್ಮರೆ, ಅಮ್ಮ ಏನೋ ಎಡವಟ್ಟು ಮಾಡ್ಕೋತಾರೆ ಅಂತ ನೀವೇ ಎಡವಟ್ಟು ಮಾಡ್ಕೊಂಡ್ರಲ್ಲ ನೋಡಿ. ಆಯಿತು ಬಿಡಿ, ಹೋಗಿ ಇರಲಿ ಆಯಿತು, ಸರಿ ಮಾಡೋಣ. ತಕ್ಕಳಿ ಇದಕ್ಕೆ ಹಚ್ಚಿ ಇವಾಗ. ನಾನು ಇರುವಾಗ ನಿನಗೇನು ಚಿಂತೆ, ನಗ್ತಾ ಇರು ರಾಣಿಯಂತೆ. ನಮ್ಮರೆ, ನನಗೆ ನೀವು ಯಾವಾಗಲೂ ನಗ್ನಗ್ತಾ ಇರಬೇಕು ಅಷ್ಟೇ. ನಾನು ನಗ್ತಾ ಇರಬೇಕು ಅಂದರೆ ನೀವು ಖುಷಿಯಾಗಿರ್ಬೇಕು. ಆಯ್ತು. ಅಣ್ಣ, ಇದೇ ಅಂಗಡಿ. ಸರಿ ಅಣ್ಣ, ಹಂಗಾರೆ ನಾವು ಬರ್ತೀವಿ. ಕೀತಕ ಬರ್ತೀವಿ. ಈ ಕಡಿಮೆ ರೇಟಿಗೆ ಕೊಡೋಕ್ಕಿಂತ ಬೇರೆ ಯಾರಿಗಾನ ಕೊಟ್ಟಿದ್ರೆ ಒಳ್ಳೆ ದುಡ್ಡು ಮಾಡ್ಬೋದಾಯ್ತು.
ಐರಣ್ಣನೇ ಇವ್ರು ಕೊಡೋಕ್ಕಂತ ಹೇಳಿರೋದ್ಕಲ್ಲ. ಈಗ ಅಣ್ಣ ಹೆಂಗಿದ್ರು ಊರಾಗಿಲ್ವಲ್ಲ, ನಾವೇ ಬೇರೆಯವರಿಗೆ ಅಂಗಡಿನ ಕೊಟ್ರೇನಂತೆ. ಬೇರೆಯವರು ಅಂದರೆ ಯಾರವ್ರೆ? ಒಳ್ಳೆ ಗಿರಾಕಿನ ನಾನು ಹುಡುಕ್ತೀನಿ. ಐರಣ್ಣ ಇದ್ದಿದ್ರೆ ಅವರು ಜೊತೆಗೆ ಬಂದಿರೋರು. ಹೋಲಿ ಬಿಡಿ ನಮ್ರೆ, ತಗೊಳ್ಳಿ, ನೀವೇ ನಿಮ್ಮ ಕೈಯಾರೆ ತೆಗೀರಿ.